ನಿಮ್ಮ ಇದ ಫ್ರೀಡಂ ಮ್ಯಾಪ್ ಇಂದ ಕೋರ್ಸ್ ನೋಡಿ ಸರ್ ನೋಡಿ ನಾವು ಹಾಕಲೇಬೇಕು ಬೆಳೆಸಲೇಬೇಕು ಅನ್ನೋದು ಒಂದು ಹಠ ಐತಿ ಮಾರ್ಕೆಟ್ ಅಂಗ ಹಿಂಗ ಅಂತಾರೆ ಅವಲ್ಲ ಸುಳ್ಳು ಸರ್ ಮಾರ್ಕೆಟ್ ಸಾಕಷ್ಟು ಬೆಳೆ ಬೆಳೆಸಿದ್ರೆ 50 ರೂಪಾಯಿ ಕೊಟ್ಟರು ಲಾಸ್ ಆಗಲ್ಲ 5 ರೂಪಾಯಿ ಖರ್ಚು ಮಾಡಿದ್ರೆ 20 ರೂಪಾಯಿ ಬರ್ತದೆ ಯಾ 1 ಎಕರೆ ಆಗಲಿ ಅಂದ್ರೆ 1 ಎಕರೆ ಮಾಡ್ಲಿ 10 ಗಿಡ ಮಾಡ್ಲಿ 10 ಗಿಡ ಮಾರಿದ್ರೆ 1 ಲಕ್ಷ ತಗಂತ ಸರ್ 10 10 ಕಂಬ ಮಾಡಿದ್ರೆ ಒಬ್ಬ ಮನುಷ್ಯ ನೋಡ್ಕೋಬಹುದು 4 ಎಕರೆ ಮನಸು ಮಾಡಿ ಇದಿನ ಬಗ್ಗೆ ಮನಸ್ಥಿತಿ ಚೇಂಜ್ ಆಗಿತ್ತು ಅಂದ್ರೆ ನಿಮ್ಮ ಕೋರ್ಸ್ ನೋಡೆ ಬೆಳೆದ ಬೆಳೆಸಿದ್ರೆ 50 ರೂಪಾಯಿ ಸಿಕ್ಕರು ಕಡಿಮೆ ಅಂದ್ರೂ 5 ಲಕ್ಷ ಇಂತ ಆಪ್ ಇರೋದ್ರಿಂದ ನೋಡಿ ನೋಡಿ ಕೆಲವೊಬ್ಬರು ಏನೋ ಒಂದು ಬೇಜಾರ್ ತಿಳ್ಕೊಂಡ್ರೆ ಸುಮ್ಮನೆ ಅವರು ಇದಕ್ಕೆ ಮಾಡ್ತಾರ ಕೂಡ ಅಂತ ಅವಲ್ಲ ಸುಳ್ಳು नमस्कार स्नेहितरे फ्रीडम फार्मिंग कन्नड यूट्यूब चैनल के तम्मेल्लरिगू स्वागत नहीं नम चानल सब्सक्राइब माडिल्ल अंतंद्रे ई कूडले सब्सक्राइब माडि हागे बेल आइकन क्लिक माडोदन्न मरिबेडि नीवु नोड्ता इद्दीरा नन्न हिंदे फुल्ल ड्रैगन फार्मिंग इदे हौदु सो नाविवत्तु दावणगेरेयिंद ओंदु 20 किलोमीटर दूरदल्लिरुवंतह पुणबागट्ट ग्रामदल्लि इदीवि ई ग्रामदल्लि फ्रीडम आप नल्लि कोर्स अन्न नोड्कोंडु जस्ट नोड्कोंडु अदर प्रकारने तानु कूड रेप्लिकेट माड्कोंडु ओंदु अद्भुतवाद फार्म अन्न इल्लि सृष्टि माडिदारे यारु ई फार्म अन्न सृष्टि माडिद्रु यार कोर्स अन्न नोडिद्रु अवरु याव रीतियागि ड्रैगन फुड फार्मिंग माड्ता इद्दारे इवेल्ल विषयवन्न निमगे इवत्तु तिळिस्तीनि बन्नि नोडोण अवरु यारु अंत निमगे तोर्स्तीनि सर नमस्ते हेगिद्रे सर आराम सर स्नेहितरे नोड़ नानीन नागनगौड जो नागनगौड सो यी कोर्स नोड़ हेगू फार्मिंग और जो निगू कलस्तनी खंडित ननगंत इतर जो मतदे अद्भुतव इंस्पिरेशन अन्स्तु निम्गू कूड़ा खंडित अन्से अन्सते वीडियो मुगियोष्टे सर मोदी निम्म परिचय सर नमु नागनगौड अंत पुणबघट्ट ग्राम हरपनहळ्ळि तालूक विजयनगर जिले सर फ्रीडम आप फस्ट निम्हे फ्रीडम आप बे गए सर ना नोड़ता सर यूट्यूब चानल बंद जस्ट अद्वन ओपन नोड़ता सर नोड़ता नोड़ता ऐन सर यहाँ हणकिन बे आमेल बड़ी बे बे नोड़ सर ड्रैगन फ्रूट बंद सर ड्रैगन फ्रूट बंद कूटे अद्वन सूम फॉलोअपे सर वो मुझे ड्रैगन फ्रूट हाक स्टार्ट ओके ड्रैगन फ्रूट यार कोर्स नोड़ी सर फ्रीडम ऐप बेद्रैतर नोड़ी सर नोड़ ना हाकु अदसले हठ ऐटी नोड़ी मोदी ऐन सर सर ना मोदी बिजनेस सर क्वारी बिजनेस मेकेजोल व्यापार्वी ओके बिजनेस मैन आगद्री मोदी सो ड्रैगन फ्रूट फार्मिंग चेंजेस याके तले बंद फार्मिंग सर नोड़ी क्वारी स्वल्प रिस्क नित्कंद सर नित्कंडिद्दके प्रॉब्लम आगिद गडगड मत यादार सर दुडिमे माड्लेबेकनो अड्डी सर अदक्के ड्रैगन फ्रूट हाक्लेबेकु मार्केट हंग हिंग अंतारे अवल्ल सुळ्ळु सर मार्केट साकष्टु ऐति साकष्टु ऐति नावु माडिद्रे सिक्तत्रि माड्लिल्ल बर और हंगंद्रे इवर हंगंद्र बेळेबारदु बेळेद्र मुंदे सौकार आगबहुदु अन्नो लेक्कक्कू जन अदाररि निजवाद मातु सर इदु सत्य खरीदार बेकादष्टु जन अदाररि केवल 50 रूपायि कोट्रु लास आगल्ल लास आगल्ल बेळे बेळेसिद्रे 50 रूपायि कोट्रु लास आगल्ल सर भाळ चंद ऐत सर खर्च कडिमे औषधि इल्ल सर आमेले इदक्के ओब्बर आद्रे साकु सर ओब्बरु एन गोब्बर हाकबेकरे ओंदु 5 जन लेबर कळे तेगेकरे ओंदु 5 जन लेबर ಬಾರಿ ವರ್ಷಕ್ಕೆ ಅಂದ್ರೆ ಒಂದು 20 ಜನ ಲೇಬರ್ ಆದ್ರೆ ಬಗೆ ಇರುತ್ತೆ ಓಕೆ ಈಗ ನೀವು ಎಷ್ಟು ಎಕರೆ ಅಲ್ಲಿ ಹಾಕಿದ್ರಿ ಎಷ್ಟು ಜಾಗದಲ್ಲಿ 1 ಎಕರೆ ಹಾಕಿದ್ರಿ ಸರ್ 1 ಎಕರೆ ಹಾಕಿದ್ರಿ 1 ಎಕರೆಗೆ ಎಷ್ಟು ಗಿಡ ಹಾಕಿದ್ರಿ ಸರ್ ಈಗ 1 ಎಕರೆಗೆ 400 ಗಿಡ ಕೂತ ಸರ್ 1600 ಗಿಡ ಒಂದು ಕಂಬಕ್ಕೆ 4 ಗಿಡ ರೀ 1600 ಗಿಡ ಕೂತ ನೋಡಿ ಸರ್ 1600 ಗಿಡ ಫ್ರೀಡಂ ಮ್ಯಾಪ್ ನಲ್ಲಿ ಈಗ ಡ್ರ್ಯಾಗನ್ ಫ್ರೂಟ್ ಫಾರ್ಮಿಂಗ್ ಬಿಟ್ಟು ನೀವು ಬೇರೆ ಯಾವ ಕೋರ್ಸ್ ಅನ್ನು ವಾಚ್ ಮಾಡಿದ್ರಿ ಆಮೇಲೆ ಇದು ಯಾವ ಮೆರೇಬಲ್ ರೋಸ್ ಅಂತ ಅದು ಒಂದು ಎಸ್ಟಿಮೇಟ್ ಐತೆ ಸರ್ 1 ಎಕರೆ ಹಾಕಬೇಕು ಡೈಲಿ ದುಡ್ಡು ಬರಬೇಕು ರೈತರಿಗೆ ಹಂಗಾದ್ರೆ ಮಾತ್ರ ಉದ್ದಾರ ಕಣ ಅಂತಂತ ಒಂದೇ ಮಾಡ್ಕ ಈ ಡ್ರ್ಯಾಗನ್ ಫ್ರೂಟ್ ಅಂದ್ರೆ ಬರ್ತದ ಬಿಡ್ರಿ ಇದು ದೊಡ್ಡ ಬಂಡವಾಳ ದೊಡ್ಡ ದುಡಿ ಮೀನು ಈಗ ಡೈಲಿ ಬರೋ ಅಂತ ಮೆರೇಬಲ್ ಅಂತ ಏನ ತೋರಿಸ್ತಾ ಇದ್ದೀರಿ ಅದನ್ನ ನೋಡಿದ್ರಿ ಸರ್ ಅದನ್ನ 1 ಎಕರೆ ಹಾಕಬೇಕು ಅಂತ ಐತೆ ಓಕೆ ಈಗ ಇಲ್ಲಿ ಮಧ್ಯ ಮಧ್ಯ ಸರ್ ನಾನು ಅಡಿಕೆ ಗಿಡಗಳನ್ನೆಲ್ಲ ನೋಡ್ತಾ ಇದ್ದೀನಿ ಸೋ ಇದು ಏನು ಇನ್ಸ್ಪಿರೇಷನ್ ಇದೆ ಏನು ಪ್ಲಾನ್ ಇದೆ ಸರ್ ಈಗ ಇದು ಖಾಲಿ ಹೊಲ ಬಿಟ್ಕೊಂಡು ಬೇರೆ ಬೆಳೆ ಬದಲಿ ಒಂದು ಅಡಿಕೆ ಗಿಡ ಸಸಿ ಮಾಡಿ ಮಾರಾಟ ಮಾಡಿದ್ರೆ ಈ ಡ್ರ್ಯಾಗನ್ ಫ್ರೂಟ್ ಖರ್ಚೆಲ್ಲ ಪೂರ್ತಿ ಹೋಯ್ತಾ ಹೋಗ್ಕತ್ ನೋಡ್ರಿ ಹೋಗಿ ಉಳಿತೈತೆ ಇನ್ನು ಓಕೆ ಇದು ಐಡಿಯಾ ಹೇಗೆ ಬಂತು ಸರ್ ನಿಮಗೆ ಸರ್ ನಾವು ಎಲ್ಲ ಸುಮ್ಮನೆ ಬೇರೆ ಬೇರೆ ಕಡೆಗೆ ಮನೆಗೆ ಬೇಜಾರಾಗಿ ಅಲ್ಲಿ ಇಲ್ಲಿ ಅಡ್ಡಾಡ್ತಿದ್ವಿ ಸರ್ ನೋಡಿದ್ವಿ ಅವರು ನಮ್ಮ ಸಂಬಂಧಿಕರಿಂದ ದೂರ ಬರಬೇಕು ಅಂತ ಬಂದು ಯಾರೋ ಬೀಗರು ಗೋಟ್ ಕೊಡ್ಸಿದ್ರು ಸರ್ ಇದು ಬೀಜನಾ
ಪ್ಯಾಕೆಟ್ ಮಾಡಿದ್ವಿ ಒಳ್ಳೆ ಸೇಲ್ ಆ ಸರ್ 25000 20 ದಿನದ ಒಳಗೆ ಖಾಲಿ ಸರ್ ಅಡಿಕೆ ಅಡಿಕೆ ಓಕೆ ಓಕೆ ಆ ಸಿಸ್ಟಮ್ ನಮ್ಮ ಹತ್ರ ಬೆಳೆದರಂದ್ರೆ ಆಟೋಮ್ಯಾಟಿಕ್ ಒಂದು ನಿಲ್ಸದಲ್ಲಿ ಬಂದು ನೋಡ್ಕೊಂಡು ಹಂಗೆ ಅಡ್ವಾನ್ಸ್ ಕೊಟ್ಟು ಹೋಗ್ಬಿಡ್ತಾರೆ ಸರ್ ಓಕೆ ಈಗ ನೀವು ಫಾರ್ಮಿಂಗ್ ಮೇನ್ ಆಗಿ ಸ್ಟಾರ್ಟ್ ಮಾಡಬೇಕಂದ್ರೆ ಫ್ರೀಡಮ್ ಆ್ಯಪೇ ರೀಸನ್ ಅಂತ ಹೇಳ್ಬೋದು 99% ಸರ್ ಅದ್ರಾಗ ಒಂದು ಒಂದೇ ಒಂದು ಮಾತು ಕೇಳಿದ್ದು ಏನಂದ್ರೆ ದುಡ್ಡು ಹೆಂಗೆ ಉಳಿಸ್ಬೇಕು ದುಡ್ಡು ಹೆಂಗೆ ಗಳಿಸ್ಬೇಕು ಯಾವ ರೀತಿ ಖರ್ಚು ಮಾಡಬೇಕು ಈಗ ನಮ್ಮನ್ನ ಹೆಂಗೆ ಉಳಿಸ್ಕೊಂಡು ನಾವು ಎಲ್ಲಿ ಬೇಕಲ್ಲಿ ಸಾಲ ಕೊಡ್ತೀವಿ ಅವೆಲ್ಲ ಬೇಡ್ರಿ ಸರ್ ಅವು ಯಾವ ಬೇಡ ದುಡಿಮೆ ಮಾಡಬೇಕು ಇದ್ರಾಗ 10 ಪಟ್ಟು ಬರ್ತದೆ ನೋಡಿ ಸರ್ ದುಡಿದ್ರೆ ಅಡಿಕೆ ಗಿಡದಾಗ ಈಗ ನನ್ನ ಲೆಕ್ಕ 5 ರೂಪಾಯಿ ಖರ್ಚು ಮಾಡಿದ್ರೆ 20 ರೂಪಾಯಿ ಬರ್ತದೆ ಖಂಡಿತ ಖಂಡಿತ ಈಗ ಸರ್ ನಾನು ಈಗ ಮಾತಾಡಬೇಕಾದ ನಿಮ್ಮ ಮುಂಚೆ ಒಂದು ನಾನು ಕೇಳಿದೆ ನಿಮಗೆ ಈಗ ಲೋನ್ ಸಬ್ಸಿಡಿ ಬಗ್ಗೆ ಎಲ್ಲ ಕೇಳಿದೆ ನೀವು ಒಂದು ಮಾತು ಹೇಳಿದೆ ನನಗೆ ತುಂಬಾ ಇಂಟ್ರೆಸ್ಟಿಂಗ್ ಅಂತ ನಮ್ಮ ಆಡಿಯನ್ಸ್ ಗೂ ಅದೇ ಮಾತನ್ನ ಹೇಳೋದು ಸರ್ ಅದು ಸಬ್ಸಿಡಿ ಬಗ್ಗೆ ನಾವು ಏನು ಕೊಡ್ತಾರ ಅಂತ ನಾವು ಆಸೆ ಪಡ್ತೇವೆ ಸರ್ ನಾವು ಅಪ್ಲಿಕೇಶನ್ ಹಾಕ್ತೇವೆ ಅಪ್ಲಿಕೇಶನ್ ಹಾಕಿದ್ರೆ ಅವರ ಹತ್ರಕ್ಕೆ ಹೋಗಿ 6 ಎಕರೆ ಸಂಬ ಈ ರೇಖ 5 ಸತೆ ಓಡಾಡಿಸ್ತಾರೆ ಸರ್ ನೆಕ್ಸ್ಟ್ ಅದೆಲ್ಲ ಕೊಟ್ಟಾದ್ಮೇಲೆ ಗ್ರಾಂಟ್ ಬಂದಿಲ್ಲಪ್ಪ ಅಂತಾರೆ ಅವನು ಇಲ್ಲಿ ಬೆಳೆಯೋದು ಬಿಡ್ತಾನೆ ರೀ ಅವ್ನು ಗ್ರಾಂಟು ಅಲ್ಲಿ ಬರೋದು ಅಲ್ಲಿ ಖರ್ಚಿಗೂ ಅವ್ನು ಏನೂ ಒಂದು ರೂಪಾಯಿನೂ ಆದಾಯ ಬರೋಲ್ಲ ರೀ ಅವೆಲ್ಲ ಅಲ್ಲರಿ ಅದು ರೈತ ಡಿಪೆಂಡ್ ಆಗಬಾರ್ದು ರೈತ ದುಡಿಬೇಕ ಹೋರಾಟ ಮಾಡಿ ದುಡಿದ್ರೆ 100% ಸಾವುಕಾರ ಕಣ್ರಿ ಅಂದ್ರೆ ಯಾರು ಬೆಂಬಲಕ್ಕೆ ನಿಲ್ಲೋ ಅವಕಾಶ ಇಲ್ಲ ಯಾರು ಯಾರನ್ನು ಬಯಸಬಾರ್ದು ರೀ ಈಗ ಅದಾಗಿ ಬಯಸದೆ ಬಂದ್ರೆ ಭಾಗ್ಯ ಈಗ ಬಯಸದೆ ಬಂದ್ರೆ ಚೆನ್ನಾಗಿ ಆಕ ಸರ್ ಬಯಸದೆ ಸುಮ್ಮನೆ ನಾವಾಗಿ ಅದನ್ನ ಬೆನ್ನತ್ಕೊಂಡು ಹೋದ್ರೆ ಅದು ಉಪಯೋಗ ಇಲ್ಲ ಈ ಗವರ್ಮೆಂಟ್ ಸಬ್ಸಿಡಿಗಳು ಅವು ಲೋನ್ಗಳು ಅವೆಲ್ಲ ಕೊಡ ಅವ್ರು ಕೊಡೋ ಅಷ್ಟೊತ್ತಿಗೆ ರೈತ ಸುಸ್ತಾಗ್ಬೇಕನ್ ಸರ್ ಹೌದು ಅದು ಬರೋ ಟೈಮಿಗೆ ಟೈಮ್ಗೆ ಅವ್ನು ಏನೂ ಇರಲ್ಲ ಶಕ್ತಿನೂ ಇರಲ್ಲ ಅಂದ್ರೆ ಮುಖ್ಯವಾಗಿ ರೈತ ಸ್ವಾವಲಂಬಿ ಆಗಿರ್ಬೇಕು ಸ್ವಾವಲಂಬಿ ಆಗಿರ್ಬೇಕು ಬಿಸ್ನೆಸ್ ಮ್ಯಾನ್ ಟೈಪ್ ಆಗ್ಬೇಕ್ರಿ ಯಾರಿಗೂ ಬಗ್ಗಂಗಿರಬಾರ್ದು ರೀ ಯಾರ ಬಗ್ಗೆನೂ ತಲೆ ಕೆಡಿಸ್ಕೋಬಾರ್ದು ರೀ ಮಕ್ಳಿಗೆ ಏನನ್ನ ಆಗಲಿ ನಮ್ಮ ದುಡಿಮೆ ನಾವು ಇನ್ನೊಬ್ಬರದ್ದು ವಿಚಾರಕ್ಕೆ ಹೋಗಬಾರ್ದು ಹೌದು ಈಗ ಸರ್ ನಮ್ಗೆ ನಿಮ್ಗೆ ಗೊತ್ತಿದೆ ಈಗ ನಿಮಗೂ ಗೊತ್ತಿರುತ್ತೆ ಈಗ ನಮಗೂ ಗೊತ್ತಿದೆ ಈಗ ಸಾಕಷ್ಟು ರೈತರಿಗೆ ಏನು ತಪ್ಪು ಮಾಡ್ತಾರೆ ಅಂತಂದರೆ ಯಾರ್ದೋ ಒಂದು ಸಹಾಯಕ್ಕೆ ಕಾಯ್ಕೊಂಡು ಕೂತ್ಕೊಳ್ಳೋದು ಸೊ ಅಂಥವ್ರಿಗೆ ನೀವು ಏನು ಒಂದು ಮೆಸೇಜ್ ಕೊಡಬೇಕು ಸಹಾಯಕ್ಕಾಗಿ ಕಾದ್ಕಂತ ಕೂತ್ಕಂದ್ರೆ ಅವನು ಅವ್ನ ವಯಸ್ಸೇ ಹೋಗ್ಬಿಡ್ತೈತೆ ರೀ ಅವ್ನು ದುಡಿಮೆನೂ ಹೋಗತ್ತೆ ಅವ್ನು ವಯಸ್ಸು ಹೋಗತ್ತೆ ಅವ್ನು ದುಡಿಯೋಕ್ಕಾಗಲ್ಲ ರೀ ಸುಮ್ಮನೆ ನಾವು ಹೋರಾಟ ಮಾಡಿ ಗಡಗಡ ಸಾಲನಾಗಲಿ ಸಾಲನಾಗಿ ಮಾಡಿ ತಂದು ದುಡ್ಡು ತೋರಿಸ್ಬೇಕು ರೀ ಸಾಲ ತಂದ್ರೆ ಅವನಿಗೆ ವಾಪಸ್ ಕೊಡ್ಬೇಕು ಅಂತ ಭಾವನೆ ಇರ್ತೈತಲ್ರಿ ಅವನು ಹಗಲು ರಾತ್ರಿ ಕಷ್ಟಪಟ್ಟು ದುಡ್ದು ಅವನು ಉದ್ದಾರ ಹಾಕನ ಕೊಟ್ಟನು ಉದ್ದಾರ ಹಾಕನ ಕರೆಕ್ಟ್ ಕರೆಕ್ಟ್ ಹೌದು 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 ಕರೆಕ್ಟ್ ಇಲ್ಲ ಅಂತಂದ್ರೆ ಅವನಿಗೆ ವಾಪಸ್ ಕೊಡಕ್ ಆಗಲ್ಲ ವಾಪಸ್ ಕೊಡಕ್ ಆಗಲ್ಲ ಅವನು ಅವನ್ನೆಲ್ಲ ಕಾದ್ಕಂದದ್ದು ಈಗ ಸಾಲ ತಂದ್ರೆ ಅವನಿಗೆ ಸಾಲ ಕೊಡ್ಬೇಕು ಅನ್ನೋದಂದ್ರೆ ಭಾವನೆ ಇರ್ತೈತ್ರಿ ಅವನು ಕೊಡೋ ಅಂತ ಕೇಳಕ್ ಹೇಳ್ತಾನೆ ಆ ದೃಷ್ಟಿಯಿಂದ ನಾನು ಹೋರಾಟ ಮಾಡಿ ಬೆಳೆಸೇ ಬಳಸ್ತಾನೆ ಈಗ ನಮಗೇನು ಹೋಯ್ತಿಲ್ಲ ಅಂದ್ರೆ ಬೇಡ ಅದ್ರ ಗೇಟರ್ ಬರಲಿ ಅಂತ ಸರ್ ಈಗ ಇನ್ನು ನಾವು ಸಾಲ ಮಾಡೋಕ್ಕೂ ಹೆದರಬಾರ್ದು ದುಡಿಯೋಕ್ಕೂ ಹೆದರಬಾರ್ದು ದುಡ್ಡು ತೀರ್ಸಕ್ಕೆ ಹೆದರಬಾರ್ದು ಈಗ ಒಂದು ಈ ಫ್ರೀಡಮ್ ಆ್ಯಪ್ ಈಗ ಫ್ರೀಡಮ್ ಆ್ಯಪಲ್ಲಿ ನೀವು ನೋಡಿದರೆ ತುಂಬ ಸಾಕಷ್ಟು ಕೋರ್ಸ್ ಸಾಕಷ್ಟು ನೋಡೇನು ಸರ್ ಸಾಕಷ್ಟು ಅನ್ನೋದೇನು ಆ ದುಡ್ಡಿನ ಬಗ್ಗೆ ನೋಡಿದ ಮೇಲೆ ಕಲ್ತಿರೋ ವಿಚಾರ ಸಾಕಷ್ಟು ಕಲ್ತು ಸಾಕಷ್ಟು ಇಂಪ್ರೂವ್ಮೆಂಟ್ ಆಗ್ಯಾನ್ರಿ 99% ಕರೆಕ್ಟ್ ಈಗ ಬೇರೆ ರೈತರಿಗೆ ಈಗ ಸುಮ್ಮನೆ ಇರ್ತಾರೆ ಮೊಬೈಲ್ ಇಟ್ಕೊಂಡು ಟೈಮ್ ಪಾಸ್ ಮಾಡ್ತಾರೆ ಕೆಲವರೆಲ್ಲ ಸೊ ಅಂದರೆ ಅವ್ರಿಗೆ ಏನು ಒಂದು ಮೆಸೇಜ್ ಕೊಡೋದಕ್ಕೆ ಇಷ್ಟಪಡ್ತೀರಿ ಈ ಆ್ಯಪ್ ಇದೆ ಇಂಥ ಒಂದು ಆ್ಯಪ್ ಇದೆ ಒಂದು ಮಾರ್ಗದರ್ಶನ ಸಿಗುತ್ತೆ ನಿಮಗೆ ಸೊ ಇಂಥ ಆ್ಯಪ್ ಇರೋದ್ರಿಂದ ನೋಡಿ ನೋಡಿ ಕೆಲವೊಬ್ರು ಏನೋ ಒಂದು ಬೇಜಾರು ತಿಳ್ಕೊಂತಾರೆ ಸುಮ್ಮನೆ ಅವ್ರು ಇದಕ್ಕೆ ಮಾಡ್ತಾರೆ ಬಿಡ ಅಂತ ಅವೆಲ್ಲ ಸುಳ್ರಿ ಅದನ್ನು ಅಬ್ಸರ್ವ್ ಮಾಡಿ ಅದರ ತಿಳ್ಕೊಂಡು ಪ್ರತಿಫಲ ಪಡಿಬೇಕ್ರಿ ಸುಮ್ಮನೆ ನೋಡೋದು ಕೈ ಬಿಡೋದು ಮಾಡಿದರೆ ಅದೇನು ಹೊಟ್ಟೆ ತುಂಬೋದಲ್ರಿ ಸುಮ್ಮನೆ ನೋಡಿ ಅದನ್ನು ಒಂದು ಪ್ರಯೋಗ ಮಾಡ್ಬೇಕ್ರಿ ಈಗ ಇಲ್ಲಿ ಸಾಧಿಸಿದ್ರೆ ಏನೈತಿ ಈಗ ಈಗ ನೋಡ್ಯವ್ರ ನೋಡೋಣ ಟ್ರೈ ಮಾಡೋಣ ಯಾ 1 ಎಕರೆ ಆಗಲಿ ಅಂದ್ರೆ 1/2 ಎಕರೆ ಮಾಡಲಿ 10 ಗಿಡ ಮಾಡಲಿ 10 ಗಿಡ ಮಾರಿದ್ರೆ 1 ಲಕ್ಷ ತಗೊಂತ ಸರ್ 10 ಕಂಬ ಮಾಡಿದ್ರೆ ಇಲ್ಲಿ ಸಿದ್ನೂರಾಗ ನಮ್ಮ ಫ್ರೆಂಡ್ ಒಬ್ರು ಮಾಡ್ಯಾರ್ರಿ ಎಷ್ಟು ರೀ 60 ಸೆಂಟ್ಸ್ ಮಾಡ್ಯಾನ 9 ಲಕ್ಷ ತೆಗ್ದಾರ್ರಿ ಓಹೋ 60 ಸೆಂಟ್ಸ್ ಅಲ್ಲಿ 60 ಸೆಂಟ್ಸ್ ಅಲ್ಲಿ ಏ ಭಾರಿ ಚೆನ್ನಾಗಿದೆ ಸರ್ ಓಕೆ ನೀವು ಅದೆಲ್ಲ ಅಬ್ಸರ್ವ್ ಮಾಡಿದ್ರಿ ನಿಮ್ಮದು ನೋಡಿ ಫೈನಲ್ ಆದಮೇಲೆ ನಾನು ಅಲ್ಲಿಗೆ ಹೋಗಿದ್ದೆ ಸರ್ ಅಲ್ಲಿ ಹೋಗಿ ನೋಡಿ ಅದು ಒಂದು ನೋಡ್ಕೊಂಬಂದ್ಮೇಲೆ ನಾನು ತಲೆಗೆ ಹುಟ್ಟಿದ್ರೆ ಹಿಂದೆ ಮುಂದೆ ಯಾರನ್ನ ಕೇಳೋದು ಅವಶ್ಯಕತೆ ಇಲ್ಲ ಸರ್ ಮಾಡ್ಬೇಕಂದ್ರೆ ಮಾಡ್ಬೇಕು ಹ್ಞೂ ಬರೀ ಇನ್ನೊಬ್ರು ಅವ್ರನ್ನ ಕೇಳಿ ಇವ್ರು ಕೇಳಿ ಮಾರ್ಕೆಟ್ ನೋಡಿ ಬೆಳೆದ್ರೆ ಏನು ಬೇಕಾದ್ರೂ ತಿಂತಾರೆ ಸರ್ ಏನು ಬೆಳೆದ್ರೂ ತಿಂತಾರೆ ಯಾವ 50 ರೂಪಾಯಿ ಸಿಕ್ಕರೂ ಇದು 1 ವರ್ಷ ಅಲ್ಲ ಸರ್ 30 ವರ್ಷ 30 ವರ್ಷದ ತನಕನು ಯಾವಾಗಲೂ ಆದಾಯ ಬರ್ತದೆ ಸರ್ ಒಂದು ಪುಟ್ಟು 2 ಪುಟ್ಟು ಗೊಬ್ಬರ ಹಾಕಿದ್ರೆ ಕಳಿ ತೆಗೆದ್ರೆ ನೀರು ಇನ್ನೇನು ಮಾಮೂಲಿ ಡ್ರಿಪ್ ಇರ್ತತಿ ನೀರು ಬಿಟ್ಕೊಂಡು ಅದೊಂದು ಜವಾಬ್ದಾರಿಯಿಂದ ನೋಡ್ಕೊಂಬಿಟ್ಟು ಬಗೆಹರ್ ಸರ್ ಒಬ್ಬ ಮನುಷ್ಯ ನೋಡ್ಕೊಬೋದ್ರಿ 4 ಎಕರೆ ಮನ್ಸು ಮಾಡಿದ್ರು ಹೌದೌದು ಸರ್ ಈಗ ನಿಮ್ಮ ಪೂರ್ವ ತಯಾರಿ ಈಗ ಡ್ರ್ಯಾಗನ್ ಫುಡ್ ಫಾರ್ಮಿಂಗ್ ಬಗ್ಗೆ ಹೇಳಬೇಕು ಅಂದ್ರೆ ನಿಮ್ಮ ಒಂದು ಪೂರ್ವ ತಯಾರಿ ಯಾವ ರೀತಿ ಆಗಿತ್ತು ಸರ್ ಹಿಂಗೆ ಖಾಲಿ ಹೊಲ ಇತ್ತು ಸರ್ ಹಿಂಗೆ ಲೈನ್ ಮಾಡ್ಕೊಂಡ್ವಿ ರೀ ಹಿಂಗೆ ದಾರ ಕಟ್ಟಿ 7 ಅಡಿಗೆ ಒಂದು ಕಂಬ ಹೋಗಿದ್ವಿ ರೀ ಗುಂಡಿ ತೆಗೆದು ಕಂಬ ಹೋಗಿದ್ವಿ ಸರ್ ಗುಂಡಿ ತೆಗೆದು ಕಂಬ ಹೋಗೋದು ಲೈನ್ ಮಾಡ್ಕೊಂಡ್ಮೇಲೆ ಗೊಬ್ಬರ ಹಾಕಿದ್ವಿ ಸರ್ ಹಿಂಗೆ
ಹಿಂಗ್ ಗೊಬ್ಬರ ಹಿಂಗ್ ಗೊಬ್ಬರ ಹಾಕಿ ಸರ್ ಒಳಗ ಇಲ್ಲಿ ಗುಂಡಿತ್ತಿದು ಇದು ಲೆವೆಲ್ ಇತ್ತಲ್ಲ ಸರ್ ಸ್ವಲ್ಪ ಗೊಬ್ಬರ ಮಣ್ಣು ಹಾಕಿ ಹಿಂಗ ಲೆವೆಲ್ ಮಾಡಿ ಹಿಂಗ್ ಮಾಡಿ ಅದಕ್ಕೆ ಸಸಿ ನಾಲ್ಕು ಬಟ್ಟು ನಾಕಬಿಟ್ರಿ ಒಳಕಿಟ್ಟಿಲ್ಲ ನಾಕಬಿಟ್ಟು ಇಟ್ಟು ಡೈಲಿ ಒಂದು 15 20 ನ ನೀರು ಕೊಟ್ಟಿವಿ ಸರ್ ಡೈಲಿ ಒಂದ ಸತೆ ಕೊಡಲೇಬೇಕು ಹೊಸ ಗಿಡ ಅತ್ತ ತನಕ ಚಿಗರು ಬರ ತನಕ ಚಿಗರು ಬಂದ ಮೇಲೆ ಆಟೋಮ್ಯಾಟಿಕ್ ಸೈಡ್ ನ್ಯಾಗ ಇದು ಬರ್ತಾವ ಸರ್ ಹಿಂಗ ರಕ್ಕಿ ಬರ್ತಾವ ಅವನ ರಕ್ಕಿನ ಕಟ್ ಮಾಡ್ಕಂತ ಇವನ ದಾರ ಕಟ್ಕಂತ ಹೋಗ್ಬಿಡ್ರಿ ಸರ್ ಆಟೋಮ್ಯಾಟಿಕ್ ಕಂಬ ಅತ್ತವರಿಗೆ ಸರ್ ಇದಕ್ಕೊಂದು ಕ್ಲಾಂಪ್ ಮಾಡಬೇಕ್ರಿ ಇದಕ್ಕೊಂದು ಟೈರ್ ಈ ಟೈಪ್ ಬೆಳೆಸಿದ್ರೆ ಇದು 10 ತಿಂಗಳ ಗಿಡ ನೋಡ್ರಿ ನಮ್ದು 10 ಮಂತ್ಸ್ ಯಾರು ಯಾರದು ಬಂದಲ್ಲ ಅಷ್ಟು ಬಾರಿ ಸೂಪರ್ ಮಾಸ್ ಅಂದ್ರೆ ಈಗ ಎಲ್ಲರೂ ಮಾಡಬಹುದು ಅಂತ ನೀವು ಹೇಳ್ತೀರಾ ಮಾಡಬಹುದು ಸರ್ ಈಗ ಮನುಷ್ಯನಿಗೆ ಮಾಡಬೇಕನ್ನ ಆಸೆ ಇರಬೇಕು ಸರ್ ಏ ಮುಂದೆ ಹಂಗಕತಿ ಹಿಂಗಕತಿ ಅಂತಂದ್ರೆ ನಾವ ಇರೋದಿಲ್ಲ ಜೀವಂತವಾಗಿ ನಾವ ಜೀವಂತವಾಗಿ ಇರೋದು ಗ್ಯಾರಂಟಿ ಇಲ್ಲ ಸುಮ್ಮನೆ ಅವರ ಹಂಗ ಇವರ ಹಿಂಗ ಏಳು ಬೀಳು ಇದ್ದಿದ್ದೆ ಸರ್ ಹೋರಾಟ ಮಾಡಬೇಕು ಗೆಲ್ಲಬೇಕು ಒಂದಪಟಿಗೆ ಬರೋದಕ್ಕ ಸರ್ ಈಗ ನಾವಂತೂ 90% ನಿಮ್ಮ ಕೋರ್ಸ್ ನೋಡೇ ಅದ್ರಾಗ ಒಂದು ಕೋರ್ಸ್ ಒಂದು ಮನೆಯಲ್ಲಿ ಸರ್ ದುಡ್ಡಿನ ಬಗ್ಗೆ ಮನಸ್ಥಿತಿ ಚೇಂಜ್ ಆಗಿತ್ತು ಅಂದ್ರೆ ನಿಮ್ಮ ಕೋರ್ಸ್ ನೋಡೇ ಈಗ ಸರಿಗೆ ಒಂದು ಇನ್ವೆಸ್ಟ್ಮೆಂಟ್ ಅಂತ ಕ್ಯಾಲ್ಕುಲೇಟ್ ಮಾಡಿದ್ರೆ ಈಗ ಡ್ರ್ಯಾಗನ್ ಫ್ರೂಟ್ 1 ಎಕರೆ ಅಲ್ಲಿ ಹಾಕಿದ್ರೆ ನೀವು ಇನ್ವೆಸ್ಟ್ಮೆಂಟ್ ಅಂತ ಒಂದು ಸಣ್ಣದಾಗಿ ಒಂದು ಮೆಸೇಜ್ ಕೊಡೋದಾದ್ರೆ ಆಮೇಲೆ ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನೀವು ಅಂತ ಹೇಳ್ಬೋದು ಸರ್ ನಾವು ಓನಾಗಿ ಮಾಡ್ಕೊಳ್ಳೋದಾದ್ರೆ ಒಂದು 3 ಲಕ್ಷಕ್ಕೆ ಹಾಕತ್ತೆ ಸರ್ ಲೇಬರ್ ನಚ್ಚ ಮಾಡೋದಾದ್ರೆ ಒಂದು 6 ಲಕ್ಷ ಬೇಕು ಸರ್ ಗೊಬ್ಬರ ಗೂಡು ಕಳಿ ಗಿಳಿ ಎಲ್ಲ ಓನಾಗಿ ಮಾಡಿದ್ರೆ ಒಂದು 3 ಲಕ್ಷ ಸಾಕು ಇದು ಎಕ್ಸ್ಪೆಕ್ಟೆಡ್ ಇನ್ಕಮ್ ಏನಂತ ಹೇಳ್ಬೋದು ಸರ್ ಇದು ಇನ್ಕಮ್ ನಾವು ಎಷ್ಟು ಬೆಳೆಸ್ತಾವೋ ಬೆಳೆಸಿದ್ರೆ 50 ರೂಪಾಯಿ ಸಿಕ್ಕರು ಕಡಿಮೆ ಅಂದ್ರೂ 5 ಲಕ್ಷ ಈಗ 1 ಎಕರೆಗೆ ಎಷ್ಟು ಟನ್ ಬರಬಹುದು ಸರ್ ಇದು ಈ 1 ಎಕರೆಗೆ ಈಗೆಲ್ಲ ಕೆಲವರನ್ನ ಕೇಳೆ ಸರ್ 2 ಟನ್ 3 ಟನ್ ಅಂತಾರೆ ನನ್ನ ಪ್ರಕಾರ ನಮ್ಮದು ಒಂದು 7 ಟನ್ 8 ಟನ್ ಬರಲೇಬೇಕು ಅಂತ ನನ್ನ ಗುರಿ ಓಕೆ ನಿಮ್ಮ ಗುರಿ ನನ್ನ ಗುರಿ ಬಂದೇ ಬರ್ತೈತೆ ಅನ್ನೋದು ಗ್ಯಾರಂಟಿ ಐತೆ ಸರ್ ಯಾರು ಯಾರು ಹೇಳಿಲ್ಲ ಯಾರು ಮಾಡಿಲ್ಲ ಆಗ್ತಾರೆ ಸರ್ ನೆಗ್ಲೆಕ್ಟ್ ಮಾಡ್ತಾರೆ ಒಕ್ಕರ ಬಂತಾರ ಯಾವಾಗ ಲೇಬರ್ ಮಾಡ್ತಾರೆ ಏನೋ ಮಾಡ್ತಾರೆ ಹಂಗಲ್ರಿ ನಾವು ಡೈಲಿ ಬೆಳಿಗ್ಗೆ 6 ಗಂಟೆ ಇದ್ದ 9 ಗಂಟೆವರೆಗೂ ಇಲ್ಲೇ ಇರೋದು ಹೋರಾಟ ಆಮೇಲೆ ಊಟ ತಿಂಡಿ ಕಾಫಿ ಟೀ ಅಲ್ಲಿ ಮಟ್ಟ ಇಲ್ಲರಿ ನಾವು ಒಬ್ಬನೇ ಮತ್ತೆ ಏನಾರ ಕೆಲಸ ಇದ್ರೆ ಮಾತ್ರ ಆಳುಗಳನ್ನ ಹಾಕ್ತೇವೆ ಗೊಬ್ಬರ ಆಗಲಿ ಇನ್ನೊಂದು ಏನೋ ಒಂದು ವಜಿ ಕೆಲಸ ಇದ್ರೆ ಸರ್ ಈಗ ಇಲ್ಲಿ ನಾನು ನೋಡಿದ ತಕ್ಷಣ ತುಂಬಾ ಸುಂದರವಾಗಿ ಕಂಡಿದೆ ಫಾರ್ಮ್ ಬಟ್ ಅದರ ಹಿಂದಿರುವ ಶ್ರಮ ನಿಮಗೆ ಗೊತ್ತು ನೀವು ಶ್ರಮ ಹಾಕಿದ್ರೆ ಅದಕ್ಕೆ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ ನೀವು ಎಕ್ಸ್ಪ್ಲೇನ್ ಕೂಡ ಚೆಂದ ಮಾಡಿದ್ರೆ ಸೊ ನಿಮ್ಮ ಹತ್ರ ಇನ್ನೂ ಸಾಕಷ್ಟು ಮಾಹಿತಿ ತಗೊಳ್ಳೋದು ಇದೆ ನನಗೆ ವೀಕ್ಷಕರೇ ನೋಡಿದ್ರಲ್ಲ ಸೊ ಇವರು ಫ್ರೀಡಮ್ ಆ್ಯಪ್ನ ಮೂಲಕ ಅದರಲ್ಲಿರುವಂತಹ ಕೋರ್ಸ್ ಅನ್ನು ಡ್ರ್ಯಾಗನ್ ಫ್ರೂಟ್ ಫಾರ್ಮಿಂಗ್ ಕೋರ್ಸ್ ಅನ್ನು ನೋಡಿಬಿಟ್ಟು ಇವತ್ತು ಈ ರೀತಿಯಾದ ಒಂದು ಸುಂದರವಾದ ಫಾರ್ಮ್ ಅನ್ನು ಸೃಷ್ಟಿ ಮಾಡಿದ್ದಾರೆ ಅದರ ಬಗ್ಗೆ ಅವರದ್ದು ಒಂದೇ ಒಂದು ಮೆಸೇಜ್ ಏನಪ್ಪ ಅಂತ ಹೇಳಿದ್ರೆ ನೋಡಿದ ಮೇಲೆ ಮಾಡಬೇಕು ಮಾಡಿದ ಮೇಲೆ ಶ್ರಮ ಹಾಕಿದ್ರೆ ಖಂಡಿತವಾಗಿ ಆದಾಯ ಬಂದೇ ಬರುತ್ತೆ ಅನ್ನೋದು ಸೊ ನಮ್ಮ ನಾಗನಗೌಡ ಅವರ ಮಾತು ನೀವು ಕೂಡ ಫ್ರೀಡಮ್ ಆ್ಯಪ್ನಲ್ಲಿ ಕೋರ್ಸ್ಗಳನ್ನು ನೋಡಿಬಿಟ್ಟು ಖಂಡಿತವಾಗಿ ನೀವು ಕೂಡ ಟ್ರೈ ಮಾಡ್ಬೋದು ನೀವು ಶ್ರಮ ಹಾಕಿದ್ರೆ ಖಂಡಿತವಾಗಿ ಕೂಡ ನಿಮಗೆ ನೀವು ಅಂದುಕೊಂಡಕ್ಕಿಂತ ಹೆಚ್ಚಿನ ಆದಾಯ ಬರುತ್ತೆ ಸೊ ಉತ್ತಮವಾದ ಆದಾಯವನ್ನು ಗಳಿಸ್ಕೊಂಡು ಉತ್ತಮವಾದ ಜೀವನವನ್ನು ಸ್ವಾವಲಂಬಿ ಜೀವನವನ್ನು ರೈತರು ನಡೆಸ್ಬೋದು ಅನ್ನೋದು ನಾಗನಗೌಡ ಅವರ ಮಾತು ನೋಡಿದ್ರಲ್ಲ ಸ್ನೇಹಿತರೆ ನಿಮಗೂ ಕೂಡ ಇಂಥದೇ ಬೇರೆ ಬೇರೆ ಕೃಷಿಗಳ ಬಗ್ಗೆ ಮಾಹಿತಿ ಬೇಕು ಅಂತಂದರೆ ನೀವೇನು ಮಾಡಬೇಕು ಫ್ರೀಡಮ್ ಆ್ಯಪನ್ನು ಡೌನ್ಲೋಡ್ ಮಾಡಬೇಕು ಅದರಲ್ಲಿರುವಂತಹ ಕೋರ್ಸ್ಗಳನ್ನು ನೋಡಿಬಿಟ್ಟು ಖಂಡಿತವಾಗಿ ನೀವು ಕೂಡ ಟ್ರೈ ಮಾಡ್ಬೋದು ಹಾಗೆ ನಿಮಗೆ ಕೃಷಿ ಬಗ್ಗೆ ಇನ್ನಷ್ಟು ಮಾಹಿತಿ ಯೂಟ್ಯೂಬ್ನಲ್ಲಿ ಬೇಕು ಅಂತಂದರೆ ಫ್ರೀಡಮ್ ಫಾರ್ಮಿಂಗ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಲ್ಲಿವರೆಗೂ ನಮಸ್ಕಾರ.